हेलो बसु नसु बसु निगोस्कर तुम बंदी मत वीडियोस सो गाइस वीडियो निम्गे एर रीतिया ना एक्सप्लेन मातनी मोदी बंद यी ओन टेस्ट एफेक्ट क्रियेट मत एरनेदारी बेगिवंत कलर निम्ब फांटे अरे पर्दीव टेस्ट के यहाँ डिफ्रेंट कलर मोदी वीडियो तल्सकोड़ी सो मोदी अलर्ट मिशन ओपन मी सो नहीं टेस्ट एनिमेशन क्रियेट अंदकलवा देन टेस्ट एनिमेशन यहाँ क्रियेट सिंपल को आपशन अलर्ट मिशन नानी सो यदा रेशन सेलेक्ट मू क्रियेट प्रोजेक्ट मेल को सो प्लस को सो इला टेस्ट एनिमेशन अरे लिरिकल बरतालवा सो टेस्ट एनिमेशन लिरिकल बरको सो नसर बरकोल्ती नानी बस्सू विथ यू अंत वो लाइन बरकोल्ती ओके लाइन बरको कलर आंड फिल होगी वेटन को रॉबर्ट रेगुलर सो निम्ब यहाँ टेस्ट बेगे अगर फांट बेगे आंटन ईर चूज मी ओके चूज मेले सो के नान ओन यी ओन टेस्ट एफर्ट क्रियेटी सो आलमोस्टी ना टेस्ट एफर्ट बेरे हे एक्साम केल्ती अथवा इनोबर हर यो प्री सेट इसको क्रियेटी बटवर किलोसरी को आगल अथवा नमगेन गूड हाँबा अद रीतिया वीडियो टेस्ट एनिमेशन नोड़ी अरे अब यहाँ रीतिमेंगे ईजी ईडेंटिफाई आगते वीडियोन नोड़ोद्रे सो ईर वो फांटन बरक्री अरे ईर वो टेस्ट बरक्री अरे यहाँ लिरीक बरीत आव टेस्टन सो आ टेस्ट क्लीको एफर्ट्स होगी हाड एफर्ट्स होगी सो इले आलमोस्ट कैपिटल यहाँ रीतिलू कदे रीति ना स्वल्प योचने बरी अथवा टेस्ट एफर्टन को सो यह रीति ओपन ओके टेस्ट अंतर अद्वे क्ली टेस्टली निम्हे रीति का नोड़ नाक रीति का आ रीति है बट नम यूस इले टेस्ट टेस्ट प्रोग्रेस मत टेस्ट स्पेसिंग मत टेस्ट ट्रांसफर मत यह नाक रीतिया टेस्टन एफर्टन क्रियेट मोदी सो नान फस्ट टेस्ट ट्रांसफर सेलेक्टी सो सेलेक्टे नोड़ता इशु आपशन कमेंगे सो ना आलमोस्टी ऐन ना स्टार्टिंग सेटिंग को अडजस्टमेंट मे आवेन नमेंटी यहाँ रीति ईडिया बर बट इतना नोड़ के इशन आपशन सो इत आपशन यू सेलेक्टी सो तोर्ती नोड़ी वो टेस्ट एनिमेशन आगोयत ओके इशे गायन साहस पड़ो अथवा बेरवर एक्साम पड़ोद सो नान बैक बर्तनी यह क्लियर आयु सो अदे रीति इन एफर्टन तक तोर्ती सो अदे रीति टेस्ट एफर्ट हो टेस्ट ट्रांसफर हो सेम अदे रीति नेक्स्ट वन तकती स्केल अप बै बोर्ड अंतर इोड़ी इन टेस्ट एनिमेशन आयतु ओके रीति सिंपल यी बेदा नहीं टेस्ट एफर्टन क्रियेट मोबाइल सो अदे रीतिया मत एफ क्लीको एफर्ट्स होगी हाड एफर्ट्स होगी सो इले इले मत मूव एंड ट्रांजेक्शन आपशन सो इू कहू आटोमेटिकी क्रियेट मोबाइल ओके सो यूं क्रियेट मे तोर्ती नोड़ी इली सेवेन्े नोड़ रॉडम लिटर अंत अद्वन क्लीको स्टार्टिंग सेटिंग को सो इलेन आटोमेटिकी टेस्ट एनिमेशन आगे नोड़ता आगे इली अडजस्टमेंटन मोबाइल यांगल अथवा फ्रीजरन अथवा मैग्नेटन आर यहाँ रीतिया अडजस्टनकोबूद ओके डिलीट मे नेक्स्ट तोर्ती ओके मत मूव ट्रांजेक्शन बंदे आटो शेक अंत इले नो रोस्टर ट्रांसफर अंत अदान क्ली सुमार अंदर सुमार ओके चेक नो इोड़बूर बंदर वो टेस्ट एफर्टू आगते सो इे रीतिया डिफ्रेंटी चूज मोबाइल सो एलो रीति ऐनप स्टार्टिंग सेटिंग को आमले अदान ऐन क्ली सेटिंग पॉइंट कोट्री अंतर बट अल्ता हे अब तुम ನಿಮಗೆ ಅರ್ಥ ಆಗಲ್ಲ ಅನ್ಸುತ್ತೆ ಅದಕ್ಕೋಸ್ಕರ ನಾನು ಹೇಳೋ ರೀತಿ ಕಂಫರ್ಟ್ ಆಗಿ ನೀವು ಈಜಿಯಾಗಿ ಮಾಡ್ಕೊಳ್ಳ್ರಿ ಏನಿಲ್ಲ ಗಾಯ್ಸ್ ಜಸ್ಟ್ ಆ ಒಂದು ಟೆಸ್ಟ್ ಕ್ಲಿಕ್ ಮಾಡ್ಕೊಳ್ತೀರಾ ಎಫರ್ಟ್ಸ್ ಹೋಗ್ತೀರಾ ಹಾರ್ಡ್ ಎಫರ್ಟ್ಸ್ ಹೋಗ್ತೀರಾ ಸೋ ಇಲ್ಲಿ ನಿಮಗೆ ಮೂವ್ ಅಂಡ್ ಟ್ರಾನ್ಸ್‌ಫರ್ ಅಲ್ಲಿ ಆಪ್ಷನ್ಸ್ ಗಳು ಇರುತ್ತೆ ಮತ್ತೆ ಟೆಸ್ಟ್ ಅಲ್ಲಿ ಸುಮಾರು ಆಪ್ಷನ್ಸ್ ಗಳು ಇರುತ್ತೆ ಜಸ್ಟ್ ಈಗ ಮೂವ್ ಅಂಡ್ ಟ್ರಾನ್ಸ್‌ಫರ್ ಅಲ್ಲಿ ಕ್ಲಿಕ್ ಮಾಡ್ಕೊಂಡು ನಾನು ಯಾವ್ದಾರ ಒಂದು ತೋರಿಸನಲ್ವ ಅದೇ ರೀತಿ ಸೋ ಈಗ ಮತ್ತೊಂದು ತೋರಿಸ್ತೀನಿ ನಿಮಗೆ ಸೋ ಇಲ್ಲಿ ಪ್ಲಸ್ ಸೈಜ್ ಅಂತ ಇರುತ್ತೆ ಅದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲೋಡಿ ಗ್ರೋ ಅಂತ ಇದೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳ್ರಿ ಈ ರೀತಿ ಬರುತ್ತೆ ನೋಡ್ಕೊಳ್ಳ್ರಿ ಈ ರೀತಿ ಒಂದು ಟೆಸ್ಟ್ ಅನಿಮೇಷನ್ ಆಗುತ್ತೆ ಸೋ ನೀವು ಯಾವ ಲಿರಿಕಲ್ ವಿಡಿಯೋ ಮಾಡಬೇಕು ಅನ್ಕೊಂಡಿರ್ತಿರಲ್ವಾ ಸೋ ಆ ರೀತಿ ನೀವು ಯಾವ ರೀತಿ ಸ್ಮೂತ್ ಆಗಿರಬೇಕು ಅಥವಾ ರಫ್ ಆಗಿರಬೇಕು ಅನ್ನೋದರ ಡಿಪೆಂಡ್ ಮಾಡ್ಕೊಂಡು ಇದನ್ನ ಈ ತರ ಕ್ರಿಯೇಟ್ ಮಾಡ್ಕೊಬಹುದು ಓಕೆನಾ ಸೋ ಸೆಕೆಂಡ್ ಒಂದು ಬಂದ್ಬಿಟ್ಟು ಸೋ ಆಲ್ಮೋಸ್ಟ್ ಆಗಿ ಗೊತ್ತಿರೋದಂದ ಏನಂದ್ರೆ ನಮಗೆ ಗೊತ್ತಿರೋದು ಏನಂತಂದ್ರೆ ಆಲ್ಮೋಸ್ಟ್ ಆಗಿ ಈಗ ಟೆಸ್ಟ್ ಅನಿಮೇಷನ್ ಅಲ್ಲಿ ಸೋ ಈಗ ಬೇರೆ ಒಂದು ಬರ್ಕೊಳ್ತೀನಿ ಬಾಸ್ ಅಂತ ಹೇಳಿ ಡಿ ಬಾಸ್ ಅಥವಾ ಏನೋ ಒಂದು ಬರ್ಕೊಳ್ತೀನಿ
ಸೊಕ್ಕಿ ನಾವು ಬಾಸ್ ಅಂತ ಬರ್ಕೊಂಡು ಕಲರ್ ಅಂಡ್ ಫಿಲ್ಗೆ ಹೋದಾಗ ಸೊ ಇಲ್ಲಿ ನಮಗೆ ಇಷ್ಟೇ ಆಪ್ಷನ್ ಕಾಣಿಸುತ್ತೆ ಅಥವಾ ಅದರ ಅಲರ್ಟ್ ಮಿಷನಲ್ಲಿ ಬೇಕಾಗಿರುವಂಥ ಯಾವ್ಯಾವ ಅಪ್ಲಿಕೇಶನ್ ಅಂದರೆ ಯಾವ್ಯಾವ ಕಲರ್ ಇರುತ್ತೆ ಅಷ್ಟೇ ತೋರಿಸುತ್ತೆ. ಬಟ್ ನಮಗೆ ಬೇಕಾಗಿರುವಂಥ ಕಲರು ಸಿಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಈಗ ನಾನು ವೈಟನ್ನು ತೊಗೊಳ್ತೀನಿ. ಓಕೆ, ನಾನು ವೈಟನ್ನು ತೊಗೊಳ್ತೀನಿ ಕಲರು. ವೈಟನ್ನು ತೊಗೊಂಡಾದಮೇಲೆ ಸೊ ಇಲ್ಲಿ ವೈಟನ್ನು ಸೆಲೆಕ್ಟ್ ಮಾಡಿಕೊಂಡು ಡನ್ ಕೊಟ್ಕೊಳ್ತೀನಿ. ಸೊ ವೈಟನ್ನು ತೊಗೊಂಡು ಈಗ ರಾಬರ್ಟ್ ರೆಗ್ಯುಲರಲ್ಲಿ ಸೊ ಯಾವುದಾದ್ರು ಒಂದು ಫಾಂಟನ್ನು ಚೂಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಸೈಜನ್ನು ದೊಡ್ಡದು ಮಾಡ್ಕೊಳ್ತೀನಿ. ಸೊ ನಿಮಗೆ ಹೇಳೋಕ್ಕೆ ಅರ್ಥ ಮಾಡ್ಸೋಕ್ಕೆ ಈಸಿ ಆಗಲಿ ಅಂತ. ಸೊ ಈಗ ಈ ಒಂದು ಟೆಸ್ಟ್ಗೆ ನೀವು ಡಿಫ್ರೆಂಟ್ ಆಗಿರುವಂಥ ಕಲರ್ ಅಥವಾ ಗ್ಲೋಯಿಂಗ್ ಎಫರ್ಟ್ನ ಹಾಕಿರ್ಬೋದು. ಕೆಲವೊಬ್ಬರು ಟೆಸ್ಟ್ ಅನಿಮೇಷನ್ ನೀವು ನೋಡಿರ್ಬೋದು ಅಂದ್ಕೊಂಡಿದ್ದೀನಿ, ಅವರು ಕಲರ್ ಗ್ರೇಡಿಂಗಲ್ಲಿ ತುಂಬ ಡಿಫ್ರೆಂಟಾಗಿ ಕಲರ್ನ ಹಾಕಿರ್ತಾರೆ. ಅವರು ಯಾವ ರೀತಿ ಆ ಒಂದು ಟೆಸ್ಟಿಗೆ ಕಲರ್ನ ಹಾಕ್ತಾರೆ ಅನ್ನೋದು ಕೂಡ ಹೇಳ್ತೀನಿ. ಸೊ ಈ ಥರ ಕ್ಲಿಕ್ ಮಾಡಿದ್ಮೇಲೆ ಜಸ್ಟ್ ಏನು ಮಾಡಬೇಡಿ ಗೈಸ್, ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೆಲವೊಂದು ಫೋಟೋಗಳನ್ನು ಹಾಕಿರ್ತೀನಿ. ಆ ಥರ ಫೋಟೋಗಳು ನಿಮಗೆ ಪಿಂಟ್ರೆಸ್ಟಲ್ಲಿ ಸುಮಾರು ಅಂದರೆ ಸುಮಾರು ಸಿಗ್ತವೆ. ಈ ಫೋಟೋಸ್ನ ಅಷ್ಟೇ ಅಲ್ಲ, ಬೇಕಾದಂಥ ವೀಡಿಯೋನು ಕೂಡ ಈ ಒಂದು ಟೆಸ್ಟಿಗೆ ಹಾಕ್ಬೋದು. ಅಂದರೆ ಮಿಂಚ್ ಬರೋದಾಗಿರ್ಬೋದು ಅಥವಾ ಬ್ಲಿಂಕ್ ಆಗಿರ್ಬೋದು ಅಥವಾ ಇನ್ನೇನಾದರೂ ಶೈನ್ ಆಗಿರ್ಬೋದು, ಆ ಥರ ಒಂದು ವೀಡಿಯೋಗಳು ಅಥವಾ ಫೋಟೋಗಳು ಏನಾದರೂ ಹಾಕಿದ್ರೆ ಕೂಡ ಇನ್ನೂ ಸಕ್ಕತ್ತಾಗಿ ಕಾಣಿಸುತ್ತೆ. ಸಿಂಪಲಾಗಿ ತೋರಿಸ್ತೀನಿ ಈಗ. ಸೊ ಜಸ್ಟ್ ಆ ಒಂದು ಟೆಸ್ಟ್ನ ಕ್ಲಿಕ್ ಮಾಡ್ಕೊಳ್ಳಿ, ಕಲರ್ ಆ್ಯಂಡ್ ಫಿಲ್ಗೆ ಹೋಗಿ. ಓಕೆನಾ, ಇಲ್ಲಿ ಸ್ಟಾರ್ ಆಪ್ಷನ್ ಕೊಟ್ಕೊಂಡು ಇಲ್ಲಿ ಕೆಳಗಡೆ ಇನ್ನೊಂದು ಸ್ಟಾರ್ ಆಪ್ಷನ್ ಇರುತ್ತೆ. ಓಕೆನಾ, ಕೊಟ್ಕೊಂಡಾಗ ನಿಮ್ಗೆ ಈ ರೀತಿ ಶೋ ಆಗ್ತಾ ಇರುತ್ತೆ. ಸೊ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಈ ಒಂದು ಫೋಟೋಸ್ನ ಕೊಟ್ಟಿರ್ತೀನಿ. ಜಸ್ಟ್ ಈ ಒಂದು ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಾನು ಪ್ಲಸ್ನ ಕೊಟ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು ಅಲ್ಲಿ ಏನು ನಾವು ನೋಡಿದ್ವಲ್ಲ ಕಲರ್ಗಳು, ಆ ಕಲರ್ಗಿಂತ ಈ ಒಂದು ಕಲರು ಸಕ್ಕತ್ತಂದರೆ ಸಕ್ಕತ್ತಾಗಿ ಕಾಣಿಸುತ್ತೆ. ಸೊ ಈ ರೀತಿ ನೀವು ತುಂಬ ಅಂದ್ರೆ ತುಂಬ ಕ್ರಿಯೇಟ್ ಮಾಡ್ಕೋಬೋದು. ಫಾಂಟ್ ಆಮೇಲೆ ಬೇಕಾದರೆ ನಿಮ್ಗೆ ಯಾವ ಫಾಂಟ್ ಬೇಕಾಗುತ್ತೆ ಆ ಒಂದು ಫಾಂಟನ್ನು ಚೂಸ್ ಮಾಡಿಕೊಂಡು ಈ ರೀತಿ ನೀವು ಎಡಿಟ್ನ ಮಾಡ್ಕೋಬೋದು. ಓಕೆನಾ, ಸೊ ಇನ್ನೊಂದು ತೋರಿಸ್ತೀನಿ ಕೂಡ ಸೇಮ್. ಓಕೆನಾ, ಬ್ಯಾಕ್ ಬರ್ತೀನಿ. ಸೊ ಓಕೆ, ಬ್ಯಾಕ್ ಬಂದಾದಮೇಲೆ ಸೊ ಮೊದಲೇನಿತ್ತು ಡಿಬಾಸ್. ಓಕೆನಾ, ಈ ರೀತಿ ಇದ್ದಾಗ ಜಸ್ಟ್ ಒಂದು ಟೆಸ್ಟ್ನ ಕ್ಲಿಕ್ ಮಾಡಿಕೊಂಡು ಕಲರ್ ಆ್ಯಂಡ್ ಫಿಲ್ಗೆ ಹೋಗಿ ಸ್ಟಾರ್ ಆಪ್ಷನ್ ಕೊಟ್ಟು ಇನ್ನೊಂದು ಸ್ಟಾರ್ ಆಪ್ಷನ್ ಕೊಟ್ಕೊಂಡು ಸೊ ಇಲ್ಲಿ ನಾನು ವೀಡಿಯೋನ ಕೂಡ ಹಾಕಿ ತೋರಿಸ್ತೀನಿ. ಸೊ ಓಕೆನಾ, ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಯಾವುದಾದ್ರೂ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಕೊಡ್ತೀನಿ. ಸೊ ಓಕೆ ಕೊಟ್ಟಾಗ ನೀವು ನೋಡ್ತಾ ಇರ್ಬೋದು ಆ ಫೋಟೋದಲ್ಲಿರುವಂತಹ ಇಮೇಜಸ್ಗಳು ಅಥವಾ ಆ ಕಲರ್ ಏನಿರುತ್ತೆ ಆ ಒಂದು ಫಾಂಟ್ಗೆ ಆಟೋಮೆಟಿಕ್ಕಾಗಿ ಕೂತ್ಕೊಂಡಿರುತ್ತೆ. ಓಕೆನಾ, ಈ ರೀತಿ ನೀವು ಕ್ರಿಯೇಟ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಹೇಳೋದೇನೆಂದರೆ ಫಾಂಟನ್ನು ಚೂಸ್ ಮಾಡಬೇಕಾದ್ರೆ, ಓಕೆನಾ, ಕಲರ್ನ ಚೂಸ್ ಮಾಡಬೇಕಾದ್ರೆ ಗ್ಲೋ ಎಫೆಕ್ಟ್ ಆಗಿರ್ಬೋದು ಅಥವಾ ಇನ್ನು ಯಾವುದಾದ್ರೂ ಶೈನಿಂಗ್ ಆಗಿರ್ಬೋದು, ಈ ಥರ ಒಂದು ಫೋಟೋಗಳ ಇಮೇಜನ್ನ ಸೆಲೆಕ್ಟ್ ಮಾಡ್ಕೊಂಡು ನೋಡಿ, ಸಕ್ಕದಂದರೆ ಸಕ್ಕದಾಗಿ ಕಾಣಿಸುತ್ತೆ. ಓಕೆನಾ, ಈ ರೀತಿ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ವೀಡಿಯೋಗೆ ಎಡಿಟಿಂಗ್ ಮಾಡುವಂಥ ಸಾಫ್ಟ್ವೇರ್ಗಳ ಯಾವುದೇ ಒಂದು ಆಗಿರ್ಬೋದು, ಲಿರಿಕಲ್ ವೀಡಿಯೋಗಳಿಗಾಗಿರ್ಬೋದು ಅಥವಾ ಮಾಸ್ ಡೈಲಾಗ್ ವೀಡಿಯೋ ಮಾಡ್ತಾ ಇರ್ತಿರಲ್ವ ಆ ಥರ ಒಂದು ವೀಡಿಯೋಗಳಿಗೆ ಈ ಥರ ಸೆಲೆಕ್ಟ್ ಮಾಡಿಕೊಂಡು ಓಕೆನಾ ನೀವು ಕ್ರಿಯೇಟ್ ಮಾಡ್ಕೋಬೋದು. ಓಕೆ, ನೋಡಿದ್ರಲ್ಲೂ ಎಷ್ಟೊಂದೇ ನಾನು ಸುಮಾರು ಅಂದರೆ ಸುಮಾರು ಇಮೇಜಸ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ನಿಮ್ಗೆ ಬೇಕಾದರೆ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅಥವಾ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ತೊಗೋಬೋದು. ನೋಡ್ತಾ ಇರಿ, ನಿಮಗೆ ಬೇಕಾದಂತಹ ಏನು ಹೇಳ್ತೀರ ಕಲರ್ಗಳು ಸುಮಾರು ಅಂದರೆ ಸುಮಾರು ಸಿಗ್ತವೆ. ಅಂದರೆ ನೀವು ಯಾವುದಾದ್ರೂ ಇಮೇಜಸ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಿರಬೇಕು ನಿಮ್ಮ ಗ್ಯಾಲರಿಯಲ್ಲಿ. ಓಕೆನಾ, ನೋಡ್ತಾ ಇರೋದು ಫೈರ್ ಕೂಡ ಸಿಗುತ್ತೆ. ನೀವು ವೀಡಿಯೋ ಕೂಡ ಹಾಕಿದ್ರು ಕೂಡ ವೀಡಿಯೋ ಕೂಡ ಪ್ಲೇ ಆಗುತ್ತೆ. ಓಕೆನಾ, ಒಂದು 3 ಸೆಕೆಂಡ್ 4 ಸೆಕೆಂಡ್ ಯಾವುದಾದ್ರೂ ಒಂದು ಬೆಂಕಿ ವೀಡಿಯೋ ಆಗಿರ್ಬೋದು ಅಥವಾ ಇನ್ನು ಯಾವುದಾದ್ರೂ ಮಿಂಚಿಂದ ಆಗಿರ್ಬೋದು ಹಾಕಿದ್ರು ಕೂಡ ಅದು ನಿಮಗೆ ತೋರಿಸುತ್ತೆ. ಓಕೆನಾ, ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಯಾವುದಾದ್ರೂ ಒಂದು ಇಮೇಜನ್ನು ನಾನು ಸೆಲೆಕ್ಟ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡು ಆಲ್ರೆಡಿ ತೋರಿಸಿದ್ದೀನಿ. ಸೊ ಇನ್ನೊಂದು ಯಾವುದಾದ್ರೂ ವೀಡಿಯೋನ ಸೆಲೆಕ್ಟ್ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಒಂದು ಆ ಒಂದು ಫಾಂಟ್ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಓಕೆನಾ, ಸೊ ಆಲ್ಮೋಸ್ಟಾಗಿ ಇದೇ ರೀತಿ ನೀವು ಡಿಫ್ರೆಂಟ್ ಆಗಿರುವಂಥ ಯೂಸ್ ಮಾಡಿಕೊಂಡು ಗೈಸ್ ಕ್ರಿಯೇಟ್ ಮಾಡ್ಕೋಬೋದು. ಓಕೆನಾ, ಸೊ ಆಲ್ಮೋಸ್ಟಾಗಿ ಎಲ್ಲರೂ ಇದೇ ರೀತಿಯೇ ಕ್ರಿಯೇಟ್ ಮಾಡ್ತಾರೆ, ಬಟ್ ಕೆಲವರು ಹೇಳ್ಕೊಳ್ತಾರೆ, ಕೆಲವರು ಹೇಳಲ್ಲ. ಅದಕ್ಕೋಸ್ಕರ ನೀವು ಒಂದು ವೀಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಸಕ್ಕತ್ತಂದರೆ ಸಕ್ಕತ್ತಾಗಿ ನೀವು ಈ ರೀತಿ ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ ಇಷ್ಟು ಮಾಡಿಕೊಂಡು ನೀವು ಡಿಫ್ರೆಂಟ್ ಆಗಿರುವಂಥ ಲಿರಿಕಲ್ ಆಗಿರೋ ವೀಡಿಯೋ ಆಗಿರ್ಬೋದು, ಮಾಸ್ ಡೈಲಾಗ್ ಆಗಿರುವಂಥ ವೀಡಿಯೋಗಳಾಗಿರ್ಬೋದು ವೀಡಿಯೋನ ಕ್ರಿಯೇಟ್ ಮಾಡ್ಕೋಬೋದು. ಸೊ ಐ ಹೋಪ್ ಈ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಗಾಯ್ಸ್. ಇಷ್ಟ ಆದರೆ ಮಾತ್ರ ನಾನು ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ. ಸೊ ಥ್ಯಾಂಕ್ ಯು ಸೊ ಮಚ್ ಗಾಯ್ಸ್, ಆ್ಯಂಡ್ ಲವ್ ಯು ಆಲ್.